वेस्ट कोस्ट ऑटोमेटिव विद्युत चालित स्कूटर ना नूतन शोरूम मंगलूर वेलेन्सिया शालम संकीर्ण उद्घाटनेगोंडितु। इदे वेळे केनेटिक जिंग मत्तु केनेटिक जूम वेहिकल मंगलूर मारुकट्टेगे बिडुगडेगोंडितु। विद्युत चालित वाहन उत्तेजिसुव केंद्र सरकार कनसिगे वेस्ट कोस्ट ऑटोमेटिव विद्युत चालित स्कूटर ना नूतन शोरूम मंगलूर शुभारंभगोंडितु। मंगलूर वेलेन्सिया शालम संकीर्ण वेस्ट कोस्ट ऑटोमेटिव नूतन शोरूम विद्युत चालित स्कूटर मंगलूर मारुकट्टेगे लग्गेटिदे। शोरूम मंगलूर महानगर पालिक मेयर प्रेमानंद शेट्टी रिबन कत्तरिसि उद्घाटिसिदरु। तदबळिक मंगलूर आरटीओ अधिकारी आरएम वर्णेकर दीप बेळगिसि उद्घाटिसिदरु। इदे वेळे केनेटिक जिंग मत्तु केनेटिक जूम वेहिकल मंगलूर मारुकट्टेगे गण्यरु बिडुगडेगोळिसिदरु। ಕಾರ್ಯಕ್ರಮದಲ್ಲಿ ಮೇಯರ್ ಪ್ರೇಮಾನಂದ ಶೆಟ್ಟಿ ಅವರು ಮಾತನಾಡಿ ವಿದ್ಯುತ್ ಚಾಲಿತ ವಾಹನಗಳ ಖರೀದಿ ಮಾಡಲು ವೆಸ್ಟ್ ಕೋಸ್ಟ್ ಆಟೋಮೋಟಿವ್ ಮತ್ತಷ್ಟು ಉತ್ತೇಜನ ನೀಡಿದಂತಾಗಿದೆ। ನಗರ ಮಾತ್ರವಲ್ಲದೆ ಜಿಲ್ಲೆಯ ಜನರಿಗೆ ವಾಹನ ಖರೀದಿ ಮಾಡಲು ಇನ್ನಷ್ಟು ಪ್ರೋತ್ಸಾಹ ಸಿಕ್ಕಿದಂತಾಗಿದೆ ಎಂದು ಹೇಳಿದರು। ಹೀರೋ ಬ್ರ್ಯಾಂಡಿನ ಒಂದು 2 ವೀಲರ್ ಶೋರೂಮ್ ಮತ್ತು ಸರ್ವಿಸ್ ಅನ್ನು ಈಗಾಗಲೇ ಕಳೆದ 15-17 ವರ್ಷದಿಂದ ಈ ಒಂದು ಫೀಲ್ಡ್ ಅಲ್ಲಿ ಈಗಾಗಲೇ ಅವರು ಸೇವೆಯನ್ನು ಸಲ್ಲಿಸುತ್ತಾ ಇದ್ದಾರೆ। ಅದರ ಜೊತೆಗೆ ಈ ದಿವಸ ಕೈನೆಟಿಕಿನ ಎಲೆಕ್ಟ್ರಿಕ್ ವೆಹಿಕಲ್ ಅನ್ನು ಒಂದು ಶೋರೂಮ್ ಅನ್ನು ಮತ್ತು ಸರ್ವಿಸ್ ಸೆಂಟರ್ ಅನ್ನು ಈ ವೆಲೆನ್ಸಿಯಾದಲ್ಲಿ ಅವರು ಸ್ಟಾರ್ಟ್ ಮಾಡುವ ಮೂಲಕ ಹೊಸತನವನ್ನು ಈಗಾಗಲೇ ನಮಗೆ ಗೊತ್ತಿದ ಹಾಗೆ ಕಾಲ ಬದಲಾಗೆ ಆದಾಗೆ ನಾವು ಕೂಡ ಚೇಂಜಸ್ ಆಗಲೇಬೇಕು। ಆದರೆ ಜನಸಾಮಾನ್ಯರಿಗೆ ಈ ಎಲೆಕ್ಟ್ರಿಕ್ ವೆಹಿಕಲ್ನ ಒಂದು ಸೌಲಭ್ಯಗಳನ್ನು ಕೊಡಬೇಕು। ಅದರ ಜೊತೆಗೆ ಜನರಲ್ಲಿ ವಿಶ್ವಾಸವನ್ನು ಮೂಡಿಸುವಂತದ್ದು ಬಹಳ ಪ್ರಾಮುಖ್ಯ ಎಲೆಕ್ಟ್ರಿಕ್ ವೆಹಿಕಲ್ನ ಬಗ್ಗೆ। ಈ ನಿಟ್ಟಿನಲ್ಲಿ ನಮ್ಮ ವೆಸ್ಟ್ ಕೋಸ್ಟಿನ ನಮ್ಮ ಇಸ್ಮಾಯಿಲ್ ಮತ್ತು ಅವರ ಬ್ರದರ್ಸ್ ಒಂದು ಒಳ್ಳೆಯ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ। ಕೇವಲ ಮಂಗಳೂರು ನಗರ ಮಾತ್ರ ಅಲ್ಲ ಈ ಜಿಲ್ಲೆಯ ಜನರಿಗೆ ಒಂದು 2 ವೀಲರ್ ಎಲೆಕ್ಟ್ರಿಕ್ ವೆಹಿಕಲ್ ಗೆ ಹೋಗುವಲ್ಲಿ ಅವರು ಒಂದು ದೊಡ್ಡ ಸಾಧನೆಯನ್ನ ಒಂದು ದೊಡ್ಡ ಹೆಜ್ಜೆಯನ್ನ ಇಟ್ಟಿದ್ದಾರೆ ಹೇಳಿದ್ರೆ ತಪ್ಪಾಗಲಿಲ್ಲ। ಮಂಗಳೂರು ಆರ್‌ಟಿಓ ಅಧಿಕಾರಿ ಆರ್‌ಎಂ ವರ್ಣೇಕರ್ ಅವರು ಮಾತನಾಡಿ ವಾಯುಮಾಲಿನ್ಯ ತಡೆಗಟ್ಟುವ ನಿಟ್ಟಿನಲ್ಲಿ ವಿದ್ಯುತ್ ಚಾಲಿತ ವಾಹನಗಳು ಅಗತ್ಯವಿದೆ। ದಿನದಿಂದ ದಿನಕ್ಕೆ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆಯಿಂದ ತತ್ತರಿಸಿರುವ ಜನರಿಗೆ ವಿದ್ಯುತ್ ಚಾಲಿತ ವಾಹನಗಳು ಮತ್ತಷ್ಟು ಸಹಕಾರಿಯಾಗಲಿ ಎಂದು ಹೇಳಿದರು। ಇಂಡಿಯನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಆಗಿರೋದ್ರಿಂದ ಒಂದು ಸ್ಪೆಷಲ್ ಇದೆ। ಯಾವಾಗಲೇ ಈ ಇವಿ ವೆಹಿಕಲ್ ಸುಮಾರು ಕಂಪನಿ ಬಂದಿದ್ದಾವೆ, ಎಲ್ಲ ಚೈನೀಸ್ ಮೇಡ್। ಸೊ ಯಾವುದಕ್ಕೂ ವಾರಂಟಿ ಇರೋದಿಲ್ಲ, ಗ್ಯಾರಂಟಿ ಹೇಳೋಕ್ಕಾಗಲ್ಲ, ತಗೊಳ್ಳೋದಕ್ಕೆ ಅಷ್ಟೇ ಇರ್ತದೆ। ಬಟ್ ಇಂಡಿಯನ್ ಬ್ಯಾಟರಿ ಇಂಡಿಯನ್ ಇಂಜಿನ್ ಇಂಡಿಯನ್ ಮೋಟರ್ ಇರುವ ಏಕೈಕ ಹೀರೋ ಕಂಪನಿಯಿಂದ ಮ್ಯಾನುಫ್ಯಾಕ್ಚರಿಂಗ್ ಆಗಿರುವಂಥ ಈ ಕಂಪನಿಯನ್ನು ನಮ್ಮ ಊರವರೇ ಆದ ಇಸ್ಮಾಯಿಲ್ ಬ್ರದರ್ಸ್ ಜಿಂಗ್ ಆ್ಯಂಡ್ ಥ್ರೂಮ್ ಎರಡು ಮಾಡೆಲ್ಗಳನ್ನು ಇಟ್ಟು ಇವತ್ತು ನಮ್ಮ ದಕ್ಷಿಣ ಕನ್ನಡದ ಒಂದು ಹೆಮ್ಮೆಯ ಒಂದು ಡೀಲರ್ಶಿಪ್ ಪಡೆದುಕೊಂಡಿದ್ದಾರೆ। ಸೊ ಮುಂದಿನ ದಿನಗಳಲ್ಲಿ ಇವರಿಗೆ ಒಳ್ಳೆಯದಾಗಲಿ ಒಳ್ಳೆಯ ವ್ಯಾಪಾರ ಅಂದರೆ ಒಳ್ಳೆಯ ಪ್ರಗತಿ ಕಂಡು ಬರಲಿ ಅಂತ ನಾನು ಇಚ್ಛಿಸ್ತಾ ಇದ್ದೇನೆ। ವೆಸ್ಟ್ ಕೋಸ್ಟ್ ಆಟೋಮೋಟಿವ್ ಮತ್ತು ಮೋಟರ್ಸ್ನ ಎಂಡಿ ಮೊಹಮ್ಮದ್ ರಫೀಕ್ ಅವರು ಮಾತನಾಡಿ ಕಳೆದ 17 ವರ್ಷಗಳಿಂದ ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ನೀಡುತ್ತಾ ಬರಲಾಗುತ್ತಿದೆ। 3 ಗಂಟೆಗಳ ಕಾಲಮಿತಿಯಲ್ಲಿ ಸಂಪೂರ್ಣ ಚಾರ್ಜ್ ಮಾಡಬಹುದಾಗಿದೆ। ಒಂದು ಸಲ ಚಾರ್ಜ್ ಮಾಡಿದರೆ 80 ರಿಂದ 100 ಕಿಲೋಮೀಟರ್ ಸಂಚಾರ ಮಾಡಬಹುದಾಗಿದೆ ಎಂದು ಹೇಳಿದರು। So that legend is actually it's a real history wherein nobody can touch that number so far. Our time only what Kinetic have done, everyone was only dreaming. So we thought this is the right time, we should also keep moving. We should also try to move our hands and join hands with Kinetic as a brand, which is once again an Indian brand. We are once associated with the hero, now once again one more Indian company we have associated with Kinetic as a brand. So as you know that e brand barbekadre manually especially throughout India nalli there are so many brands are coming like mobile for this company bartade china doste mobile 2 wheeler to bartade as a reputed brand agi as a customer yargadu correct agi sales service kodavaru this is the only company at the same time they were also looking for a which dealer who can take care of them so we committed we assured we as a team of west coast the whole team of west coast is committed to the team of mangalore at the same time bk district is been given to us
We will see each and every corner of DK district headquarters. We are there. We will service them. We will take care of them. ಈ ವೇಳೆ ಮೊದಲ ಗ್ರಾಹಕರಿಗೆ ಕೀಯನ್ನ ಗಣ್ಯರು ಹಸ್ತಾಂತರ ಮಾಡಿದ್ರು. ವೆಸ್ಟ್ ಕೋಸ್ಟ್ ಆಟೋಮೋಟಿವ್ ಮತ್ತು ಮೋಟರ್ಸ್ನ ಜನರಲ್ ಮ್ಯಾನೇಜರ್ ಸಂದೀಪ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದ್ರು. ಈ ವೇಳೆ ಕೆನೆಟಿಕ್ ಗ್ರೀನ್ ಎನರ್ಜಿ ಮತ್ತು ಪವರ್ ಸೊಲ್ಯೂಷನ್ ಲಿಮಿಟೆಡ್ನ ಸೌತ್ ಝೋನ್ ರೀಜನಲ್ ಡೈರೆಕ್ಟರ್ ಕೆಎನ್ ಕಾರ್ತಿಕ್, ಪೈ ಸೇಲ್ಸ್ ಪ್ರೈವೇಟ್ ಲಿಮಿಟೆಡ್ನ ರೀಜನಲ್ ಡೈರೆಕ್ಟರ್ ಗಣಪತಿ ಪೈ, ವೆಸ್ಟ್ ಕೋಸ್ಟ್ ಸಮೂಹ ಸಂಸ್ಥೆಯ ಚೇರ್ಮನ್ ಇಸ್ಮಾಯಿಲ್ ಹಾರೂನ್, ಮಾಜಿ ಮೇಯರ್ ಮತ್ತು ಸ್ಥಳೀಯ ಕಾರ್ಪೊರೇಟರ್ ಜೆಸಿಂತಾ ವಿಜಯ ಅಲ್ಫ್ರೆಡ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ವಿದ್ಯುತ್ ಚಾಲಿತ ಕೆನೆಟಿಕ್ ಜಿಂಗ್ ಮತ್ತು ಕೆನೆಟಿಕ್ ಜೂಮ್ ವೆಹಿಕಲ್ನಲ್ಲಿ ಬಹುತೇಕ ವೈಶಿಷ್ಟ್ಯಗಳನ್ನು ಹೊಂದಿದೆ. ನೋಡಲು ತುಂಬಾ ಆಕರ್ಷಕವಾಗಿರುವ ಸ್ಕೂಟರ್ ಆಗಿದ್ದು ಒಂದು ಸಲ ಚಾರ್ಜ್ ಮಾಡಿದರೆ 80-100 ಕಿಲೋಮೀಟರ್ ದೂರ ಚಲಿಸಬಹುದಾಗಿದೆ. ನಾಗೇಶ್ ಕಾವೂರು, ವಿ4 ನ್ಯೂಸ್, ಮಂಗಳೂರು.